ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಮಾಸ್ಟರ್ ಫರ್ಗ್ಯೂಸನ್ ಟ್ರಾಕ್ಟರ್ ಮಾರಾಟಕ್ಕಿದೆ. ಈ ಟ್ರಾಕ್ಟರ್ ಫುಲ್ ಡೀಟೇಲ್ಸ್ ಕೂಡ ಮುಂಚೆ ಸಣ್ಣ ರಿಕ್ವೆಸ್ಟ್, ನಮ್ಮ ಚಾನಲ್ ಲೈಕ್ ಮಾಡಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಭಾಳಷ್ಟು ಜನ ವೀಡಿಯೋನ ನೋಡಿ ವಾಪಸ್ ಹೋಗ್ತಿದ್ರ. ಪ್ಲೀಸ್ ನನ್ನ ಕಡೆಯಿಂದ ರಿಕ್ವೆಸ್ಟ್, ಪ್ಲೀಸ್ ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಮೋಟಿವೇಶನ್ ಕೊಟ್ಟಂಗೆ ಆಗುತ್ತೆ ನಮಗೆ. ಮಾಸ್ಟರ್ ಫರ್ಗ್ಯೂಸನ್ 1035 2019 ಮಾಡಲ್, CC ಕಂಡೀಷನ್ ಅಂತ ಹೇಳ್ತವ್ರೆ. 1700 ಗಂಟೆ ರನ್ನಿಂಗ್ ಆಗಿದೆ. ಫಸ್ಟ್ ಪಾರ್ಟಿ ತಗೋನವ್ರು, ಸೆಕೆಂಡ್ ಪಾರ್ಟಿ 50% ಬಟನ್ಸ್ ಆದರೆ ಇದಾವೆ. ಫ್ರಂಟ್ ಆ್ಯಂಡ್ ಬ್ಯಾಕ್ 40 HP ಆರ್ಸ್ ಪರ್ ಗಾಡಿ. ಮಾಸ್ಟರ್ ಫರ್ಗ್ಯೂಸನ್ 1035 ನಾರ್ಮಲ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ಸ್. ಟಿಪ್ಟೂರ್ ಲೊಕೇಶನಲ್ ಆದರೆ ಗಾಡಿ ಮಾರಾಟಕ್ಕಿದೆ. ತುಮಕೂರು ಡಿಸ್ಟಿಕ್ ಟಿಪ್ಟೂರ್ ಲೊಕೇಶನಲ್ ಆದರೆ ಗಾಡಿ ಮಾರಾಟಕ್ಕಿದೆ. ಗಾಡಿ ಪ್ರೈಸ್ 4,30,000 ಹೇಳ್ತಾರೆ. ನೀವು ಆನ್ಲೈನ್ ಪೇಮೆಂಟ್ಸ್ ಮಾಡೋಕ್ಕೆ ಹೋಗಬೇಡಿ, ಡೈರೆಕ್ಟಾಗಿ ಗಾಡಿ ಹತ್ರ ಗಾಡಿ ಕಂಡೀಷನ್ ಹುಡ್ಕೊಂಡು ತೊಗೊಳ್ಳಿ. 4,30,000 ಹೇಳ್ತಾರೆ. ಇದು ಫಿಕ್ಸ್ಡ್ ಪ್ರೈಸ್ ಅಲ್ಲ, ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತವ್ರೆ. ಓನರ್ ನಂಬರ್ ಎಲ್ಲ ಕೆಲ ಟೈಟಲ್ನಾಗ ಕೊಟ್ಟಿರ್ತೀನಿ. ನಿಮ್ಮ ಗಾಡಿ ಬೇಕಾದರೆ ಕಾಂಟ್ಯಾಕ್ಟ್ ಆಗಿ. ಟೈಮ್ ಪಾಸ್ ಕಾಲ್ಸ್ ಮಾಡೋಕ್ಕೆ ಹೋಗಬೇಡಿ. ಗಾಡಿ ಸೇಲ್ ಆಗಿದ್ರೆ ನಂಬರ್ ತೆಗಿತೀನಿ, ಅವಾಗ ಗಾಡಿ ಸೇಲ್ ಆದ ಲೆಕ್ಕ. ಹಾಗೆ ನೋಡಿದ್ರೆ ಫ್ರೆಂಡ್ಸ್, ಅವ್ರಲಾಗಿ ಇದೇ ವಿಡಿಯೋ ನೆಕ್ಸ್ಟ್ ವಿಡಿಯೋ ಮತ್ತೆ ಮೀಟ್ ಆಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್